ಇದರ ಟಾಪ್ ಕೆ ಕನ್ನಡ ಯೂಟ್ಯೂಬ್ ಚಾನಲ್ ಸ್ವಾಗತ. ಇವತ್ತು ನಾವು ಮಾಡಿಕೊಟ್ಟಿರೋದು ಕುಬೋಟೋ ಹೊಸದಾಗಿ ಲಾಂಚ್ ಆಗಿರೋ MU4210 ಒಂದು 42 HP ಕ್ಯಾಟಗರಿಯ 4 ಡ್ರೆಸ್ ಸ್ನೇಹಿತರೆ. ನಿಮಗೆ ಒಂದು 45 ಬರ್ತಾ ಇತ್ತು, ಈಗ 42 ಅಲ್ಲೂ ನಿಮಗೆ 4 ಡ್ರೆಸ್ ಸಿಗ್ತಾ ಇದೆ ಸ್ನೇಹಿತರೆ. MU4201 ಅಂತ ಸ್ನೇಹಿತರೆ. ಒಂದು 4 ಸಿಲಿಂಡರ್ನ ಇಂಜಿನ್ ಸಿಗುತ್ತೆ ಸ್ನೇಹಿತರೆ. ಫ್ರಂಟಲ್ಲಿ ಬಂಪರ್ ಸಿಗುತ್ತೆ, ಫ್ರಂಟ್ ಕುಬೋಟೋ ಲೋಗೋ, ಹಾಗೆ ಹಲೋಜನ್ ಹೆಡ್ ಲ್ಯಾಂಪ್ಸು. ಕುಬೋಟೋ MU4201 ಒಂದು 4 ಸಿಲಿಂಡರ್ನ 2434 cc ಲಿಕ್ವಿಡ್ ಕೂಲ್ಡು ಕುಬೋಟೋ ಕ್ವಿಡ್ 4 ಪಿಸ್ಟನ್ ಇಂಜಿನ್ ಸ್ನೇಹಿತರೆ. ಡ್ಯುಯಲ್ ಪಿಟಿಒ, ಡ್ಯುಯಲ್ ಕ್ಲಚ್ಚಿಂಗ್ ಒಂದು ಬರುತ್ತೆ, ಸಿಂಕ್ರೋ ಮೆಶು, ಡ್ಯುಯಲ್ ಪಿಟಿಒ, ಡ್ಯುಯಲ್ ಕ್ಲಚ್ ಬ್ರಾಂಚಿಂಗ್ ನೋಡ್ಬೋದು ಕುಬೋಟೋದಲ್ಲಿ. ಒಂದು 42 HP ಕ್ಯಾಟಗರಿಯಲ್ಲಿ ನೀವು ಏನಾದ್ರು ಟ್ರ್ಯಾಕ್ಟರ್ ಹುಡುಕ್ತಿದ್ರೆ 4 ವೀಲ್ ಡ್ರೈವಲ್ಲಿ ಸ್ನೇಹಿತರೆ ಹೊಸದಾಗಿ ಲಾಂಚ್ ಆಗಿರೋ ಟ್ರ್ಯಾಕ್ಟರ್ ಸ್ನೇಹಿತರೆ ಅಂತಲೇ ಹೇಳ್ಬೋದು. ಜಪಾನ್ ಟೆಕ್ನಾಲಜಿ. ಪ್ರೈಸ್ ನೋಡಿದ್ರೆ ನಿಮಗೆ ಆನ್ ರೋಡು 9,80,000 ಆಗುತ್ತೆ ಸ್ನೇಹಿತರೆ. ಬನ್ನಿ ಟೈರ್ ಸೈಜ್ ಬಗ್ಗೆ ನೋಡೋಣ. ನಿಮಗೆ ಬ್ಯಾಕಲ್ಲಿ 13.6 × 28, ಫ್ರಂಟಲ್ಲಿ ನಿಮಗೆ 8 × 16 ಸೈಜ್ ಟೈರ್ ಸೈಜ್ ಸಿಗುತ್ತೆ. ಹಾಗೆ ಲಿಫ್ಟಿಂಗ್ ಕೆಪಾಸಿಟಿ ನೋಡೋದಾದ್ರೆ ಸ್ನೇಹಿತರೆ ನಿಮಗೆ ಒಂದು 1640 kg ಲಿಫ್ಟಿಂಗ್ ಕೆಪಾಸಿಟಿ ಇದೆ. 3 ಪಾಯಿಂಟ್ ಸೆನ್ಸಿಂಗ್ ಬ್ರಾಕೆಟ್ ಬರುತ್ತೆ, ಡ್ಯುಯಲ್ ಪಿಟಿಒ, ಡ್ಯುಯಲ್ ಕ್ಲಚ್ ಬರುತ್ತೆ, ಹಾಗೆ ಡ್ರೈ ಟೈಪ್ ಡ್ಯುಯಲ್ ಎಲಿಮೆಂಟ್ ಏರ್ ಫಿಲ್ಟರ್ಸ್. ಗೇರ್ ಬಾಕ್ಸ್ ಬಗ್ಗೆ ನೋಡೋದಾದ್ರೆ ಸ್ನೇಹಿತರೆ 8 ಫಾರ್ವರ್ಡ್ 4 ರಿವರ್ಸ್ನ ಸಿಂಕ್ರೋ ಮೆಶ್ ಗೇರ್ ಬಾಕ್ಸ್ ಬರುತ್ತೆ. ಆಯಿಲ್ ಇಮರ್ಸ್ಡ್ ಡಿಸ್ಕ್ ಬ್ರೇಕ್ಸ್ ಒಂದು ಬರುತ್ತೆ. ಗೇರ್ ಬಾಕ್ಸ್ ಹೇಳಿದ್ನಲ್ಲ ಸ್ನೇಹಿತರೆ, 8 ಫಾರ್ವರ್ಡು 4 ರಿವರ್ಸ್ ಡ್ಯುಯಲ್ ಕ್ಲಚ್, ಡಿಜಿಟಲ್ ಇನ್ಸ್ಟ್ರೂಮೆಂಟಲ್ ಕ್ಲಸ್ಟರು, RPM ಮೀಟರು, ಫ್ಯೂಯಲ್ ಗೇಜು, ಹಾಗೆ ಡ್ಯುಯಲ್ ಪಿಟಿಒ ಬರುತ್ತೆ. ಸ್ಟ್ಯಾಂಡರ್ಡ್ 540 ಮತ್ತು ಎಕಾನಮಿ 750 ಅಂತ. ಹಾಗೆ ಫ್ಯೂಲ್ ಟ್ಯಾಂಕ್ ಕೆಪಾಸಿಟಿ ನೋಡಿದ್ರೆ ಒಂದು 60 ಲೀಟರ್ ಫ್ಯೂಲ್ ಟ್ಯಾಂಕ್ ಕೆಪಾಸಿಟಿ ಸ್ನೇಹಿತರೆ. ಹಾಗೆ ಗಾಡಿಯ ಓವರಾಲ್ ತೂಕ ನೋಡಿದರೆ 1970 kg ಗಾಡಿ ಓವರಾಲ್ ತೂಕ ಇದೆ. ಹಾಗೆ ವೀಲ್ ಬೇಸ್ ನೋಡಿದರೆ 1990 mm, ಲೆಂತ್ ನೋಡಿದರೆ 3110 mm. ಹಾಗೆ ಗ್ರೌಂಡ್ ಕ್ಲಿಯರೆನ್ಸ್ ಬಗ್ಗೆ ಮಾಡೋದಾದ್ರೆ 365 mm ಗ್ರೌಂಡ್ ಕ್ಲಿಯರೆನ್ಸ್ ಇದೆ. ಜಪಾನ್ ಟೆಕ್ನಾಲಜಿ 5 ವರ್ಷ ವಾರಂಟಿ ಇದೆ. ಇಂಜಿನ್ನು 4 ವೀಲ್ ಡ್ರೈವು, ಆಯಿಲ್ ಇಮರ್ಸ್ಡ್ ಡಿಸ್ಕ್ ಬ್ರೇಕ್ಸು, ಸಿಂಕ್ರೋ ಶಟಲ್ಲು, ಸಿಂಕ್ರೋ ಮೆಶು, ಗೇರ್ ಬಾಕ್ಸ್. ನಿಮಗೆ ಒಂದು ಒಳ್ಳೆ ಉತ್ತಮವಾದಂಥ ಲೈಟ್ ವೇಟ್ ಗಾಡಿ ಅಂತಲೇ ಹೇಳ್ಬೋದು ಸ್ನೇಹಿತರೆ. ನಿಮಗೆ ನೋಡ್ತಾ ಇರೋದಾದ್ರೆ 4 ವೀಲ್ ಡ್ರೈವಲ್ಲಿ ಸ್ನೇಹಿತರೆ 42 ನಿಮಗೆ 4 ವೀಲ್ ಡ್ರೈವ್ ಮತ್ತು 2 ವೀಲ್ ಡ್ರೈವ್ ಎರಡರಲ್ಲಿ ಆಪ್ಷನ್ ಇದೆ ಸ್ನೇಹಿತರೆ. ಇವು ಹೊಸದಾಗಿ ಲಾಂಚ್ ಆಗಿರೋದು ಇದರಲ್ಲಿ ಕುಬೋಟೋ MU4201 4 ವೀಲ್ ಡ್ರೈವ್ ಮತ್ತು 2 ವೀಲ್ ಡ್ರೈವ್ ಕೂಡ ಇದೆ. ಬನ್ನಿ ಅದರದ್ದು ಡೀಟೇಲ್ಸ್ ನಾನು ನೆಕ್ಸ್ಟ್ ವೀಡಿಯೋದಲ್ಲಿ ಕೊಡ್ತೀನಿ ನಿಮಗೆ. ನಮ್ಮ ಚಾನಲ್ ಇಲ್ಲಿ ತನಕ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದ್ರೆ ಸಬ್ಸ್ಕ್ರೈಬ್ ಮಾಡಿ ಮತ್ತು ಬೆಲ್ ಐಕಾನ್ ಕೂಡ ಒತ್ತಿ.